ಡಾಕ್ಟರ್ ನಮಸ್ಕಾರ. ನಾನ್ ಚೆನ್ನಾಗಿದ್ದೀನಿ ಡಾಕ್ಟರ್, ನೀವ್ ಹೆಂಗಿದ್ದೀರಿ? ಏನೀಗ ಬಂದಿದ್ದೀರಾ ಡಾಕ್ಟರ್? ಸುಮಾ ಇವ್ರು ಏನು ಸುಸ್ತು ಸುಸ್ತು ಅಂತ ಇದ್ದಾರೆ, ಮೈ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾರೆ, ನೀವೇ ಪರಿಶೀಲಿಸಿ ಡಾಕ್ಟರ್. ಏನ್ ಸುಮಾ ಏನಾಗಿದೆ? ನಡುವೆ ತುಂಬಾ ಸುಸ್ತಾಗ್ತಿದೆ ಡಾಕ್ಟರ್, ಹಸಿವಾಗ್ತಿರುತ್ತೆ, ರಾತ್ರಿ ಎಲ್ಲ ಪಾರ್ಸಲ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ, ರಾತ್ರಿ ಎಲ್ಲ ನಿದ್ದೆನೇ ಬರ್ತಿಲ್ಲ, ಏನಾಗಿದೆಯೋ ಏನು ಅರ್ಥನ ಆಗ್ತಿಲ್ಲ. ಈ ನಡುವೆ ತುಂಬಾ ಮೂರ್ನಾಲ್ಕು ತಿಂಗಳಿಂದ ಈ ತರನೇ ಇತ್ತು, ಆದ್ರೆ ಈ ನಡುವೆ ತುಂಬಾ ಜಾಸ್ತಿ ಆಗಿದೆ ಡಾಕ್ಟರ್. ಯಾರಾದ್ರೂ ಮಧುಮೇಹ ಎಂಬ ಕಾಯಿಲೆ ಇತ್ತಾ ನಮ್ಮನೆಯಲ್ಲಿ? ಹಾ ಇತ್ತು ಡಾಕ್ಟರ್, ನಮ್ಮ ಅಪ್ಪಂಗಿತ್ತು. ಹೌದಾ, ಭಯ ಪಡುವಂತೇನಿಲ್ಲ, ನೀವು ಸ್ವಲ್ಪ ರಕ್ತ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಬರ್ತೀರಾ? ಹಾ ಸರಿ ಡಾಕ್ಟರ್, ಬರ್ತೀನಿ. ಬನ್ನಿ, ಏನಾದ್ರು ರಿಪೋರ್ಟ್ ಕೊಡಿ ಡಾಕ್ಟರ್. ನೋಡ್ತಾ ಸುಮಾ, ನಿಮ್ಗೆ ರಕ್ತದಲ್ಲಿ ಸಕ್ಕರೆ ಹೆಚ್ಚಾಗಿದೆ ಅಂತ ರಿಪೋರ್ಟ್ ನಾನು ತೋರಿಸ್ತಿದೆ. ಅಯ್ಯೋ ಹೌದಾ ಡಾಕ್ಟರ್, ಹೋಗಿ ಯಾಕೆ ಈ ತರ ಆಗ್ತಾ ಇದೆ? ಏನಿಲ್ಲ, ಈಗ ನೀವು ಒತ್ತಡದ ಜೀವನ ಶೈಲಿ ಅನುಭವಿಸಿದ್ದೀರಲ್ಲ, ಹಾಗೂ ಕುಟುಂಬದ ಇತಿಹಾಸ ಎಂದ್ರೆ ಈಗ ಆಗ್ತಿದೆ. ಸರಿ ಡಾಕ್ಟರ್, ಏನಾಗಲ್ಲ ತಾನೆ? ಏನಾಗಲ್ಲ, ಇದಕ್ಕೇನಾದ್ರೂ ಪರಿಹಾರ ಹೇಳಿ ಡಾಕ್ಟರ್. ನಾನು ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ, ಅದು ಅನುಸರಿಸಿ ಸರಿಯಾಗಿ ಪಾಲಿಸುತ್ತೇನೆ ಹೇಳಿ ಡಾಕ್ಟರ್. ನೀವು ಫಸ್ಟ್ ಡಾಕ್ಟರ್ ಕೊಡುವ ಔಷಧಿಗಳನ್ನು ಸಮಯಕ್ಕೆ ತೆಗೆದುಕೊಳ್ಳಿ, ಕೊಳ್ಳಬೇಡಿಯಾ? ನೀವು 3-6 ತಿಂಗಳಿಗೊಮ್ಮೆ ಡಾಕ್ಟರ್ ಹತ್ರ ಹೋಗಿ ನಿಮ್ಮ ರಕ್ತ ಪರೀಕ್ಷೆಯನ್ನು ಮಾಡಿಸಿಕೊಳ್ಳಿ, ಮಾಡಿ ಮಾಡಿ ಮಾಡಿ. ಸರಿ ಡಾಕ್ಟರ್. ಒಂದು ವೇಳೆ ನಿಮ್ಗೆ ಏನಾದರೂ ಸಕ್ಕರೆ ಕಾಯಿಲೆ ಏನಾದರೂ ಕಮ್ಮಿ ಆದರೆ ನಿಮ್ಗೆ ತಲೆ ತಿರುಗುತ್ತದೆ, ಆಗ ನೀವು ಏನಾದರೂ ತಿಂಡಿಗಳನ್ನು ತಿನ್ನಬೇಕು, ಹಾಗಂತ ಹೆಚ್ಚು ತಿನ್ನಬೇಡಿ, ನೀವು ಉತ್ತಮ ಆಹಾರ ಪದಾರ್ಥ. ಈ ನಾಟಕದ ಮೂಲಕ ನಿಮಗೆ ಹೇಳಿ.